निन्नाताल में प्रीति भक्ति निरलो नन्नल्लि बरिदागिदे निन्नाताल में प्रीति भक्ति निरलो नन्नल्लि बरिदागिदे ನನ್ನ ಜೀವವು ನಿನಗಾಗಿಯೇ ನಾನೀಡುವೆ ನೀಡುವೆ ನೀಡುವೆ ಓ ಪ್ರಿಯ ನಾವಿಕ ನಿನ್ನ ಜೀವವು ನನಗಾಗಿಯೇ ಆ ಜೀವದಿ ನಾವಾಳುವೆ ನೀ ನಡೆಸೋಣಿಯ ಲೋಕದಲ್ಲಿ ಎಲ್ಲರೂ ಇದನ್ನ ಅನುಭವಿಸ್ಲೇಬೇಕು. ಲೋಕದಲ್ಲಿ ಹುಟ್ಟಿದ್ಮೇಲೆ ಮರಣ ಅಂತಂದ್ಬಿಟ್ಟು ಸಹಜ, ಮರಣದಿಂದ ತಪ್ಪಿಸ್ಕೊಳ್ಳೋಕೆ ಯಾರ ಕೈಲೂ ಸಾಧ್ಯನೇ ಇಲ್ಲ. ಈ ಮರಣ ಹೇಗೆ ಬಂತು ಅಂತ ನೋಡ್ಬೇಕಾದ್ರೆ ಸತ್ಯವೇದದಲ್ಲಿ ಏನೇಳ್ತದೆ, ಮೊದಲನೇ ಮನುಷ್ಯನಾಗಂತ ಆದಾಮು ಅವ್ನು ಮಾಡಿರೋಂಥ ಒಂದು ಪಾಪದ ನಿಮಿತ್ತವಾಗಿ ಲೋಕದಲ್ಲಿ ಮರಣ ಬಂತು. ಆ ಒಂದು ಪಾಪದ ಸಂಬಳನ ದೇವರು ಮರಣನ ಎಲ್ಲರ ಮೇಲೂ ಏನು ಮಾಡ್ತಾರೆ ಕೊಟ್ಟರು ಅಂತ ನೋಡ್ತೀರಿ. ಅದರಿಂದ ಲೋಕದ ಪ್ರತಿಯೊಬ್ಬ ಮನುಷ್ಯರು ಆದಾಮನ ಸಹಾಯದ ಥರ ನಾವು ಏನು ಮಾಡ್ತೀವಿ ನೋಡ್ತೀರಿ. ಅದು ಮಾತ್ರ ಅಲ್ಲ, ದೇವರು ಮನುಷ್ಯ ಮರಣಕ್ಕೆ ಹಿಂಗೆ ಒಪ್ಪಿಸ್ಕೊಟ್ಬಿಟ್ರ ಅಂತಂದ್ರೆ ಇಲ್ಲ, ನನ್ನ ಒಬ್ಬನೇ ಮಗನ ಅಂತ ಯೇಸು ಕ್ರಿಸ್ತನ ಮುಖಾಂತರ ಅವ್ರಿಗೆ ಒಂದು ಈಡು ಬಲಿ ಕೊಟ್ಟು ರಕ್ಷಿಸಿ ಅವ್ರಿಗೆ ಮರಣದಿಂದ ಅವ್ರ ವಿಮೋಚನೆ ಮಾಡ್ಬೇಕು ಅಂತ ಒಂದು ದೈವಿಕ ಒಂದು ಯೋಜನೆ ಕೂಡ ಮಾಡಿದ್ದಾರೆ. ಅದರಿಂದ ನೋಡ್ಬೇಕಾದ್ರೆ ನಮ್ಮ ಒಂದು ಪ್ರೀತಿಯ ಸಹೋದರಿ ಇವತ್ತು ದೀರ್ಘ ನಿದ್ರೆಯಲ್ಲಿ ಸೇರಿದ್ದಾರೆ. ಸೊ ದೇವರ ಒಂದು ಚಿತ್ರದ ಅನುಸಾರವಾಗಿ ಅವ್ರಿಗೆ ಒಂದು ದೇವರು ಒಂದು ಒಳ್ಳೆಯ ಒಂದು ಪುರಸ್ಕಾರ ಕೊಡ್ತಂತ ನಾವು ನಂಬಿದ್ದೀರಿ. ಸೊ ಅಂದ್ರೆ ಕ್ರಿಸ್ತನ ಮುಖಾಂತರ ಏನಪ್ಪ ರಕ್ಷಣೆ ಮಾಡಿದ್ದಾರೆ ಅಂತಂದ್ರೆ, ಕ್ರಿಸ್ತನ ಒಂದು ಎರಡನೇ ಬರುವಿಕೆಯಲ್ಲಿ ಅವರು ಭೂಲೋಕದಲ್ಲಿ ಬರ್ಬೇಕಾದ್ರೆ 1000 ವರ್ಷ ಆಳ್ವಿಕೆ ಮಾಡ್ತಾರೆ. ಅವಾಗ ಸತ್ತೋಗಿರೋಂತ ಎಲ್ಲಾ ಮನುಷ್ಯರು ಇದೇ ಭೂಮಿಗೆ ಇದೇ ಮಾಂಸದಲ್ಲಿ ಇದೇ ದೇಹದಲ್ಲಿ ವಾಪಸ್ ಬಂದು ಜೀವಂತವಾಗಿ ಎಲ್ಲಾ ಒಂದು ಬಂಧು ಬಳಗ ಜೊತೆಗೆ ಸಂತೋಷವಾಗಿರೋಂತ ಒಂದು ಸನ್ನಿವೇಶ ನೋಡ್ಬೋದು. ಹಂಗಿರ್ಬೇಕಾದ್ರೆ ಮನುಷ್ಯ ಸತ್ತಿದ ತಕ್ಷಣ ಅವನ ಆತ್ಮ ಎಲ್ಲ ಹೋಗ್ತಾರೆ ಅಂದ್ರೆ, ಸತ್ಯವೇದ ಹೇಳೋದು ಏನಂತಂದ್ರೆ ಆತ್ಮ ಸಾಯ್ತದೆ. ಮನುಷ್ಯನಿಗೆ ದೇವರು ಬಿಟ್ಟು ಯಾವುದೇ ರೀತಿ ನರಕ ಅಂತ ಬಿಟ್ಟು ಯಾವುದೂ ಮಾಡಿಲ್ಲ. ಆಮೇಲೆ ಪರಿಶುದ್ಧ ಒಂದು ಭಕ್ತಗಳಿಗೆ ಮಾತ್ರ ಒಂದು ಸ್ವರ್ಗ ಅಂತ ಮಾಡಿದ್ದಾರೆ. ಅದರಿಂದ ಲೋಕದ ಎಲ್ಲಾ ಪ್ರಿಯ ಮಕ್ಕಳು ಎಲ್ಲಾ ಒಂದು ಮನುಷ್ಯರು ಅವ್ರು ಯಾವುದೇ ನಂಬಿಕೆಯಲ್ಲಿರ್ಲಿ ಯಾವುದೇ ವಿಶ್ವಾಸದಲ್ಲಿರ್ಲಿ ಯಾವುದೇ ಒಂದು ಧರ್ಮದಲ್ಲಿರ್ಲಿ ಅವರೆಲ್ಲರಿಗೂ ಏನೈದಂತೆ ಕ್ರಿಸ್ತ ರಾಜ್ಯದಲ್ಲಿ ಒಂದು ಪುನರ್ತನ ಇರುವಂತ ಒಂದು ನಂಬಿಕೆ ನಾವು ನೋಡ್ತೀರಿ. ಅದರಿಂದ ನಮ್ಮ ಒಂದು ಪ್ರೀತಿಯ ಸಹೋದರಿ ಅಂತ ಅವ್ರ ವಿನೋದ ಅವ್ರನ್ನ ಕೂಡ ನಾವು ಮಣ್ಣಿಗೆ ಒಪ್ಪಿಸ್ಕೊಳ್ತಾರೆ. ಇದೇ ನಂಬಿಕೆ ಇದೇ ನಿರೀಕ್ಷೆ ಮೇಲೆ ಅವ್ರನ್ನ ಒಪ್ಪಿಸ್ಕೊಡ್ತೀರಿ. ದೇವರು ಅದಕ್ಕೆ ಚಿತ್ತಾನುಸಾರವಾಗಿ ಅವ್ರಿಗೆ ಒಳ್ಳೆ ಪುರಸ್ಕಾರನ ಕೊಟ್ಟು ಯಾವ ರೀತಿಯ ಒಂದು ವೇದದಲ್ಲಿ ಅವ್ರ ಆಸಕ್ತಿ ನೋಡ್ತಿದ್ರು ಮುಂದೆ ಬರುವಂತ ದಿನಗಳಲ್ಲಿ ಕೂಡ ಕ್ರಿಸ್ತನೊಂದಿಗೆ ಆಳ್ವಿಕೆ ಮಾಡಕ್ಕೆ ಒಂದು ಅವಕಾಶ ಕೊಡ್ತಾ ಇರೋ ನಂಬರ್ ಆಗಿದೆ. ಅದರಿಂದ ಈ ಒಂದು ಈ ಒಂದು ಕರೆಯನ್ನ ಅಂತ್ಯ ಮಾಡುವಾಗೆ ನಾವು ಚಿಕ್ಕದಾಗ ಒಂದು ಪ್ರಾರ್ಥನೆ ಮಾಡಿ ಅಂತ್ಯ ಮಾಡೋಣ. ನನ್ನ ಮಧ್ಯದಲ್ಲಿ ಇರುವಂತಹ ರಿಚರ್ಡ್ ಅವರು ನಮ್ಮ ಪ್ರಾರ್ಥನೆ ನಡ್ಕೊಡ್ಬೇಕಂತ ಕೇಳ್ಕೊಂತೀವಿ. ಪ್ರಾರ್ಥಿಸೋಣ. ಮಹೋನ್ನತದಲ್ಲಿ ವಾಸ ಮಾಡುವಂತಹ ನಮ್ಮ ಪರಲೋಕದ ತಂದೆಯಾದ ದೇವರೇ, ಸರ್ವಶಕ್ತನು ಅಗಮ್ಯವಾದ ಬೆಳಕಿನಲ್ಲಿ ವಾಸ ಮಾಡುವಂತವನು, ಮನುಷ್ಯರಲ್ಲಿ ಒಬ್ಬರು ಕಾಣಲಾರದಂತ ಸ್ಥಿತಿಯಲ್ಲಿರುವಂತಹ ನಮ್ಮ ತಂದೆಯೇ ನಿಮಗೆ ಕೃತಜ್ಞತೆ ಸಲ್ಲಿಸುತ್ತೇವೆ. ಈ ಒಂದು ಸಮಯದಲ್ಲಿ ನಮ್ಮ ಪ್ರೀತಿಯ ಸಹೋದರಿಯಾದಂತ ವಿನೋದ ಅವರು ಈ ಲೋಕದ ಓಟದ ಕರೆಯನ್ನು ಮುಗಿಸಿದ್ದಾರೆ ತಂದೆ. ನಮ್ಮ ಮಧ್ಯೆ ಅವರು ಜೀವಿಸಿದ ನೆನಪುಗಳು ಮಾತ್ರ ಈಗ ಉಳಿದಿದೆ. ಅವರ ಪ್ರೀತಿ, ಅವರ ಮಾತು, ನಿಮಗಾಗಿದ್ದಂತ ವೈರಾಗ್ಯ, ಸತ್ಯವಾಕ್ಯದಲ್ಲಿ ಅವರು ತೋರಿಸಿದಂತ ಅಷ್ಟು ಆಕಾಂಕ್ಷೆಗಳು ನಮ್ಮ ಮುಂದೆ ಇದೆ ತಂದೆ. ಆದ್ರೂ ಕೂಡ ನಿಮ್ಮ ವಾಕ್ಯ ಹೇಳುವ ಪ್ರಕಾರವಾಗಿ ಆದಾಮ್ನಲ್ಲಿ ಎಲ್ಲರೂ ಮರಣ ಹೊಂದುವ ಹಾಗೆ ಕ್ರಿಸ್ತನಲ್ಲಿ ಎಲ್ಲರೂ ಪುನರುತ್ಥಾನವಾಗಿ ಬರ್ತಾರೆಂದ ನಂಬಿಕೆಯಿಂದ ಸಹೋದರಿ ನಾವು ಒಪ್ಪಿಸ್ತಾ ಇದ್ದೇವೆ. ಮತ್ತೆ ಅವರು ಎದ್ದು ಬರುವಂತ ವಿಷಯಗಳನ್ನ ನಾವು ನೋಡುವವರಾಗಿದ್ದೇವೆ, ಇದು ನಮ್ಮ ನಂಬಿಕೆಯಾಗಿದೆ. ಅವರಿಗೆ ಮಾತ್ರವಲ್ಲದೆ ಇಲ್ಲಿರುವ ಪ್ರತಿಯೊಬ್ಬರಿಗಾಗಿ ಕೂಡ ನಿಮ್ಮ ಏಕಮಾತ್ರ ಮಗನನ್ನು ಕಳಿಸಿಕೊಟ್ಟು ಅವರಿಗೋಸ್ಕರ ಜೀವವನ್ನು ಕೊಟ್ಟಿದ್ದರೆಂದು ನಾವು ಬಲ್ಲವರಾಗಿದ್ದೀರಿ. ಆದ್ರೆ ತಂದೆ, ಇವರು ಕೂಡ ತಕ್ಕ ಸಮಯದಲ್ಲಿ ಅದನ್ನು ಅರಿಯುವಂತ ಸಮಯವನ್ನು ನೀವು ನಿಗದಿ ಮಾಡಿದ್ದೀರಾ. ಅದರಿಂದ ಒಂದು ಸಮಯದಲ್ಲಿ ಮಗಳು ನಮ್ಮ ಮಧ್ಯದಲ್ಲಿ ಇಲ್ಲದಿದ್ದರೂ ಸಹ ಮತ್ತೆ ನಾವು ನೋಡುತ್ತೇವೆ ಎಂಬ ನಂಬಿಕೆ ನಿಮ್ಮ ವಾಕ್ಯದಲ್ಲಿ ನಮಗಿದೆ ತಂದೆ. ಇವರನ್ನು ಅಗಲಿರುವಂತ ಪ್ರತಿಯೊಬ್ಬ ಸಹೋದರ ಸಹೋದರಿಯರು, ಮನೆಯವರು, ಬಂಧು ಮಿತ್ರರು, ಸ್ನೇಹಿತರು ಎಲ್ಲರಿಗಾಗಿ ಪ್ರಾರ್ಥನೆ ಮಾಡುತ್ತೇವೆ. ನಿಮ್ಮ ಒಂದು ವಾಕ್ಯದ ಮೂಲಕವಾಗಿ ಅವರಿಗೆ ಕೂಡ ನಾವು ಸಾಂತ್ವನವನ್ನು ಹೇಳುತ್ತೇವೆ. ಅದೇನೆಂದ್ರೆ ಎಲ್ಲರೂ ಕೂಡ ದೇವರ ರಾಜ್ಯದಲ್ಲಿ ಮತ್ತೆ ಎದ್ದು ಬಂದು ನೋಡುವಂತ ಕಾಲ ಬರುತ್ತದೆ ಎಂದು ದೇವರ ವಾಕ್ಯ ಹೇಳ್ತಾ ಇದೆ. ಇದರ ಕುರಿತು ಆಶ್ಚರ್ಯ ಪಡಬೇಡಿರಿ ಎಂದು ದೇವರ ವಾಕ್ಯ ಹೇಳ್ತಾ ಇದೆ. ಸಮಾಧಿಯಲ್ಲಿ ಎಲ್ಲರೂ ದೇವರ ಮಾತನ್ನು, ಕ್ರಿಸ್ತನ ವಾಕ್ಯವನ್ನು ಕೇಳುವಂತ ಸಮಯ ಬರುತ್ತದೆ ಎಂದು ದೇವರ ವಾಕ್ಯ ಹೇಳುತ್ತಿದೆ ತಂದೆ. ಆ ಒಂದು ಕಾರಣಕ್ಕಾಗಿ ಈ ಒಂದು ಸಮಯದಲ್ಲಿ ನಮ್ಮನ್ನು ಕರೆತಂದು ಈ ಒಂದು ಕೊನೆಯ ಗಳಿಗೆಯಲ್ಲಿ ನೋಡುವಂತ ಅವಕಾಶವನ್ನು ಕೊಟ್ಟಿದ್ದೀರಿ. ಎಲ್ಲವನ್ನ ದಿವ್ಯವಾದ ಹಸ್ತದಲ್ಲಿ ಸಮರ್ಪಣೆ ಮಾಡುತ್ತಾ ಈ ಒಂದು ವಿಜ್ಞಾಪನೆಯನ್ನು ನಮ್ಮ ರಕ್ಷಕನು ವಿಮೋಚಕನೂ ಆದ
ಯೇಸು ಕ್ರಿಸ್ತನ ಅಮೂಲ್ಯವಾದ ಹೆಸರಿನಲ್ಲಿ ಬೇಡಿಕೊಳ್ಳುತ್ತೇವೆ ಪರಲೋಕದ ತಂದೆಯಾದ ದೇವರೇ, ಆಮೆನ್.